ಚೆನ್ನಾಗಿ ಒದೆ ತಿಂದ ಕಳ್ಳನಿಗೆ ಕೊನೆ ಬುದ್ಧಿ ಬಂತಂತೆ. ಮುಂಚೆನೆ ಕಳ್ಳತನ ಮಾಡ್ತಿದ್ದಿದ್ರೆ, ಕಾವೇರಿ ನೀರನ್ನ ಕಳ್ಳತನದಲ್ಲಿ ಬಿಡದೇ ಇದ್ದಿದ್ರೆ, ಎಲ್ಲ ರಾಜಕೀಯ ಪಕ್ಷಗಳನ್ನು ಸಭೆ ಮಾಡಿ, ರೈತ ಹೋರಾಟಗಾರರನ್ನು ಸಭೆ ಮಾಡಿ, ಎಲ್ಲ ಎಂ ಪಿಗಳನ್ನು ಸಭೆ ಮಾಡಿ ಏನ್ ಮಾಡಬೇಕು ಅನ್ನಂತ ಮಾತನ್ನ ನೀರು ಬಿಡೋಕ್ಕಿಂತ ಮುಂಚೆನೆ ಮನೆ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಇವರನ್ನೆಲ್ಲ ಕರೆದು ಮಾತುಕತೆ ನಡೆಸಿ ಮಾಡಿದ್ದಿದ್ರೆ ಇಡೀ ಕರ್ನಾಟಕ ರಾಜ್ಯ ಅವ್ರ ಜೊತೆಗೆ ಇರ್ತಿದ್ವಿ. ಇವತ್ತು ಅದಕ್ಕೆ ಹೇಳ್ದಲ್ಲ, ಕಳ್ಳತನದಲ್ಲಿ ನೀರು ಬಿಟ್ಟು, ಕಳ್ಳತನದಲ್ಲಿ ನೀರು ಬಿಟ್ಟಿದ್ದಕ್ಕೆ, ಕಳ್ಳತನದಲ್ಲಿ ನೀರು ಬಿಟ್ಟರೆ ನೀವು ಕಳ್ಳ ಅಂತ ತಕ್ಷಣ ಪಾಪ ಬೇಜಾರಾಯ್ತು. ರಾಜ್ಯದ ರೈತರುಗಳಿಗೆ ನೀರಿಲ್ದೇನೆ ಕುಡಿಯೋಕ್ಕೂ ನೀರಿಲ್ಲ, ಬೆಳೆಗೂ ನೀರಿಲ್ಲ, ಒದ್ದಾಡ್ತಾ ಇರೋ ಸಂದರ್ಭದಲ್ಲಿ ಆ ಸ್ಟಾಲಿನ್ ಅಂತ ಪುಣ್ಯಾತ್ಮನ ಒಪ್ಪಿಸೋದಕ್ಕೆ, ಸೋನಿಯಾ ಗಾಂಧಿನ ತೃಪ್ತಿಪಡಿಸೋದಕ್ಕೆ, INDA ಜೊತೆಗೆ ನಾವು ಚೆನ್ನಾಗಿದ್ದೀವಿ ಅಂತ ತೋರಿಸೋದಕ್ಕೆ ಡಿ ಕೆ ಶಿವಕುಮಾರ್ ಮಾಡಿದಂಥ ಕುತಂತ್ರ ರಾಜಕಾರಣದಿಂದ ಕರ್ನಾಟಕ ರಾಜ್ಯ ಇವತ್ತು ರಾಜ್ಯದ ಜನರ ಮುಂದೆ ಬಹಳ ತೊಂದರೆ ಅನುಭವಿಸಿದ ಸ್ಥಿತಿ ಬಂದೋಗಿದೆ. ಈಗ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು, ಎಲ್ಲ ಈ ವಕೀಲರುಗಳನ್ನ ಎಲ್ಲರನ್ನು ಕರೆದು ಈಗೇನು ಮಾಡಬೇಕು ಅನ್ನೋಂಥ ಮಾತುಕತೆ ನಡೆಸ್ತಾ ಇದ್ದಾರಲ್ಲ, ಇವ್ರಿಗಿಂತ ದಡ್ಡರು ಪ್ರಪಂಚದಲ್ಲಿ ಯಾರೂ ಇರಲಿಕ್ಕಿಲ್ಲ. ನಾನು ಅದಕ್ಕೆ ನೀರು ಬಿಟ್ಟ ಕಳ್ಳರು ಅಂದೆ, ಈಗ ದಡ್ಡರು ಅಂತ ನಾನು ಕರಿಬೇಕಾಗಿದೆ. ಮುಖ್ಯಮಂತ್ರಿ ಎಲ್ಲರೂ ಮುಖ್ಯಮಂತ್ರಿ ಮುಖ್ಯಮಂತ್ರಿನೂ ಅಷ್ಟೇನೆ, ಉಪಮುಖ್ಯಮಂತ್ರಿನೂ ಅಷ್ಟೇ, ಎಲ್ಲ ಈ ವಿಚಾರದಲ್ಲಿ ನ್ಯಾಯವನ್ನ ಅರ್ಥ ಮಾಡಿಕೊಂಡಿರೋಂಥ ವಕೀಲರನ್ನ, ಎಲ್ಲ ಹಿರಿಯರನ್ನ, ವಿರೋಧ ಪಕ್ಷ ನಾಯಕರುಗಳನ್ನ, ರೈತರ ನಾಯಕರುಗಳನ್ನ, ಸರ್ವ ಪಕ್ಷಗಳನ್ನ ಒಟ್ಟಿಗೆ ಕರೆದು ಸಭೆ ಮಾಡಿದ್ರೆ, ಲೋಕಸಭಾ ಸದಸ್ಯರನ್ನ ಕರೆದು ಸಭೆ ಮಾಡಿದ್ರೆ ಇಡೀ ಕರ್ನಾಟಕನ ಒಂದಾಗಿರ್ತಿದ್ವಿ. ನಾವು ನೀರು ಬಿಡೋದು, ಅವ್ರು ನೀರು ಅನುಭವಿಸ್ತಾ ಇರೋದು, ಈಗ ನಾವು ಜನರ ಜೊತೆ ಇದ್ದೇವೆ, ಯಾವ ಕಾರಣಕ್ಕೂ ಕರ್ನಾಟಕ ಅನ್ಯಾಯ ಮಾಡಲ್ಲ ಅಂತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೇಳ್ತಾರಲ್ಲ, ಇದಕ್ಕಿಂತ ಅನ್ಯಾಯ ಇನ್ನೇನು ಬೇಕು ಕರ್ನಾಟಕಕ್ಕೆ? ಎಲ್ಲ ಬಾರಿನೂ ನೀರು ಬಿಟ್ಟಿದ್ದಾರೆ, ಯಾವುದೇ ಮುಖ್ಯಮಂತ್ರಿಗಳು ನೀರು ಬಿಟ್ಟಿಲ್ಲ ಅಂತ ನಾನು ಹೇಳಿಲ್ಲ. ಆದರೆ ಇಲ್ಲ, ವಿಧಾನಮಂಡಲದಲ್ಲಿ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ದಾರೆ, ಜೊತೆಗೆ ಸರ್ವ ಪಕ್ಷಗಳ ಸಭೆ ನಡೆಸಿದ್ದಾರೆ, ಲೋಕಸಭಾ ಸದಸ್ಯರ ಸಭೆಗಳು ನಡೆಸಿದ್ದಾರೆ, ಇದೇ ರೀತಿ ವಕೀಲರುಗಳನ್ನ ಅವ್ರ ಸಭೆಗಳು ನಡೆಸಿದ್ದಾರೆ, ರೈತರ ಪ್ರಮುಖರ ಜೊತೆ ಸಭೆಗಳು ನಡೆಸಿದ್ದಾರೆ. ಹಾಗಾಗಿ ಪ್ರಾಧಿಕಾರಕ್ಕಾಗಲಿ ಸುಪ್ರೀಂ ಕೋರ್ಟ್ಗಾಗಲಿ ನಾವು ಅಪಮಾನ ಮಾಡಬೇಕು ಅನ್ನೋ ಉದ್ದೇಶ ನಮ್ದಲ್ಲ. ಆದ್ರೆ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡೋಗಿ ನಿಮ್ಗೆ ಏನ್ ತೊಂದರೆ, ಏನ್ ಗಂಟು ಹೋಗೋದು ನಿಮಗೆ? ನಾ ಮುಂದೆ, ತಾ ಮುಂದೆ, INDA ನಾಯಕರ ಮುಂದೆ ನಾವು ನೋಡಿ ತಮಿಳುನಾಡಿಗೆ ನೀರು ಬಿಟ್ಬಿಟ್ಟಿದ್ದೇವೆ, INDA ನಮ್ಮ ಅಂಗಪಕ್ಷ, ಅವ್ರಿಗೆ ನಾವು ತೊಂದರೆ ಕೊಡಲ್ಲ, ಕರ್ನಾಟಕ ಜನ ಸತ್ರು ಪರವಾಗಿಲ್ಲ ಅನ್ನಂತ ಈ ಒಂದು ವ್ಯವಸ್ಥೆ ಇದೆಯಲ್ಲ, ಇದನ್ನ ನಾನು ಉಗ್ರವಾಗಿ ನಾ ಖಂಡನೆ ಮಾಡ್ತೀನಿ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ವಿಚಾರಕ್ಕೆ ರಾಜ್ಯದ ಜನರು ಕ್ಷಮೆ ಕೇಳಬೇಕು ಅನ್ನೋಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಆಗಿ ಈಗ ನಾನು ವಕೀಲರ ಹತ್ರ ಹೋಗ್ತೀನಿ, ಸುಪ್ರೀಂ ಕೋರ್ಟಿಗೆ ಅಪೀಲ್ ಆಗ್ತೀವಿ, ಪ್ರಾಧಿಕಾರಕ್ಕೆ ಅಪೀಲ್ ಆಗ್ತೀವಿ. ಈಗ ಹೇಳಿದ್ರೆ ಏನು ಲಾಭ ಇದರಿಂದ? ನೀರೆಲ್ಲ ಬಿಟ್ಟಾದ್ಮೇಲೆ ಇಷ್ಟೊಂದು ಅನ್ಯಾಯ ಯಾವುದೇ ಸರ್ಕಾರದ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಮಾಡಿರಲಿಲ್ಲ.